ಪ್ರತಿ ಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ರಾಜ್ಯಾದ್ಯಂತ ಬರ ಘೋಷಣೆ ಮಾಡಿ ಬರ ಪರಿಹಾರ ಕೊಡಲು ರಾಜ್ಯ ರೈತ ಸಂಘ ಆಗ್ರಹ. ರಾಜ್ಯಾದ್ಯಂತ ಈ ವರ್ಷ ಮುಂಗಾರು ಕೈಕೊಟ್ಟ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರು ಕಂಗಲಾಗಿದ್ದಾರೆ. ಜೂನ್ ಕೊನೆಯ ವಾರದಲ್ಲಿ ಆಗಬೇಕಾದ ಮಳೆ ಇಲ್ಲಿವರೆಗೂ ಆಗಿಲ್ಲ. ಎಂದರೆ ಹವಾಮಾನದ ಪ್ರಕಾರ ಇನ್ನು ಮುಂದೆ ಮಳೆ ಆದರೂ ಕೂಡ ಮುಂಗಾರು ಹಂಗಾಮಿನಲ್ಲಿ ರೈತರು ಬಿತ್ತನೆ ಮಾಡಿದ ಬೆಳೆಗಳು ಬರುವುದಿಲ್ಲ ಎಂದು ರೈತ ಸಂಘದ ಗ್ರಾಮ ಘಟಕದ ಅಧ್ಯಕ್ಷ ಬಸಪ್ಪ ಕಮತರ ಹೇಳಿದರು. ಈ ವೇಳೆಯಲ್ಲಿ ರಾಜ್ಯ ಸರ್ಕಾರ ವಿಧಾನಸೌಧದಲ್ಲಿ ಚರ್ಚಿಸಿ ಬರ ಘೋಷಣೆ ಮಾಡಿ ಎಕರೆಗೆ ಕನಿಷ್ಠ 25,000 ರಿಂದ 30,000 ರೂಪಾಯಿ ಪರಿಹಾರವನ್ನು ರೈತರಿಗೆ ಕೊಡಬೇಕೆಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ಕೋಳೂರ ಆಗ್ರಹಿಸಿದರು. ರೈತಾಪಿ ವರ್ಗದವರು ಅಲ್ಪ ಸ್ವಲ್ಪ ಮಳೆಗೆ ಸಾಲು ಸೂಲ ಮಾಡಿ ಬಿತ್ತನೆ ಮಾಡಿದ್ದು ನಾಟಿಯಾದ ಸಸಿಗಳು ಬಿಸಿಲಿನ ತಾಪಮಾನಕ್ಕೆ ಸುಟ್ಟು ಕರಕಲಾಗಿದ್ದು ಅದಕ್ಕಾಗಿ ಸರ್ಕಾರ ಯಾರಿಗೂ ಅನ್ಯಾಯ ಆಗದಂತೆ ಬರ ಪರಿಹಾರ ಕೊಡಬೇಕು, ಜೊತೆಗೆ ಬೆಳೆ ವಿಮೆ ಕೊಡಬೇಕೆಂದು ರೈತರಾದ ಮಾಂತೇಶ್ ಕೋಳೂರ ಆಗ್ರಹಿಸಿದರು. ವೀರಯ್ಯ ವಿ ಹಿರೇಮಠ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಕುಕನೂರು. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಬೀಜ ಗೊಬ್ಬರ ತಂದಿರಿ, ಹಸುರಿನ ಬೀಜ ತಂದಿರಿ, ಮತ್ತೆ ಎಲ್ಲ ಒಣಗಿ ಹೋಗ್ಯಾವ್ರಿ, ಎಲ್ಲ ಕಾಲಿಟಿ ಆಗಿದ್ಯಾವ್ರಿ, ಏನ್ ಮಾಡಕ್ರಿ? ಇದನ್ನ ತಮ್ಮ ಹೆಸರು ಸಮಸ್ಯೆ ರೀ, ಸಮಸ್ಯೆ ಏನ್ರಿ? ಮಳೆ ಆಗಿಲ್ರಿ, ಮತ್ತ ನಮ್ ಗೊಬ್ಬರ ಬೀಜ ಎಲ್ಲ ಹೊಲ್ ತಂದ ಹಾಕಿವಿ. ಇವತ್ತಿಗೆ ಏನು ಇಷ್ಟು ಇದು ಮಿರುಗು ಮಳೆ ಆಗೋಲ್ದು. ಮತ್ತೆ ಮುಂದ ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ ನಮ್ಗ. ಸಾಲ ಮಾಡಿ ಬಿತ್ತಿ ಹೊಲನ, ಅದಕ್ಕ ಏನಾರ ಸರ್ಕಾರದವ್ರು ಪರಿಹಾರ ಕೊಡ್ತಾರ ಏನೋ ಅಂತ ನಮ್ಗ ಅನಿಸಿಕೆ ಗೊತ್ತಾಗ್ರಿ. ನಮ್ದ್ರಿ ಜಿಎಂ ಗಡದ ಅಂತಂದ್ರಿ. ಜೂನ್ ಒಂದೇ ವಾರದಾಗ ರೈತರಿಗೆ ಮುಂಗಾರಿ ಮಳೆ ಆಗ್ಬೇಕಾಗಿತ್ತು, ಇವತ್ತಿನವರೆಗೆ ಆದ್ರೂ ಮಳೆ ತುಗಿಲ್ಲ. ಯೋಂಟತ್ ಮಳೆ ಹೋದ್ರು ರೈತರು ಮುಗುಲ್ ನೋಡೋಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಸರ್ಕಾರ ಶೀಘ್ರದಲ್ಲಿ ಒಂದು ಬರ ಪರಿಹಾರನ ಘೋಷಣೆ ಮಾಡಿ ಬರ ಪರಿಹಾರನ ಒಂದು ಎಕರೆಕ 25,000 ರಿಂದ 30,000 ರೂಪಾಯಿ ಅಂತ ಒಂದು ಬಿಡುಗಡೆ ಮಾಡಿ ಕೊಡೋಂತ ವ್ಯವಸ್ಥೆ ಆ ಸರ್ಕಾರ ಮಾಡ್ಬೇಕು. ಆಮೇಲೆ ಇವತ್ತು ಬಿತ್ತಿ ಅಲ್ಪ ಸ್ವಲ್ಪ ಮಳೆ ಮೊನ್ನೆ ಮಳೆ ಆಗಿತ್ತು, ಅಲ್ಪ ಸ್ವಲ್ಪ ಮಳೆಗೆ ರೈತರು ಬಿತ್ತಿದ್ರೆ ಮುಂದಲ್ ಮಳೆ ಆಗತ್ತಂತಂದು ಆ ಮುಂದಲ್ ಮಳೆ ಆಗಲಿಲ್ಲ. ಕೈ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ಬೆಳೆದಂತ ಪೀಕು ಸಸಿ ಒಣಗಿ ಎಲ್ಲ ಬಿಸಿಲಿಗೆ ತಾಪಮಾನಕ್ಕೆ ಒಣಗ್ಯಾವು. ಅವ್ರಿಗೆ ಸತ್ಯ ಒಂದು ವಿಮಾ ಕಂಪ್ನಿ ಬೆಳೆ ವಿಮಾ ಕಂಪ್ನಿಲಿಂದ ಅದಕ್ಕೆ ಬೆಳೆ ವಿಮಾ ಕೊಡಿಸ್ಬೇಕು. ಆಮೇಲೆ ಇವತ್ತು ಅದ ಏನೈತಿ ಬೆಳೆ ವಿಮಾ ತುಂಬೋದ್ರಲ್ಲಿ ಇವತ್ತು ತಾರತಮ್ಯ ನಡೀತೈತಿ. ಆ ತಾರತಮ್ಯ ತಪ್ಪಿಸಿ ಇವತ್ತು ಸರ್ಕಾರದ ಅಡಿಯಲ್ಲಿ ಬೆಳೆ ವಿಮಾನ ಫಸಲ್ ವಿಮಾ ಯೋಜನೆ ತುಂಬಿಕೊಂಡಂತ ವ್ಯವಸ್ಥೆ ಆಗ್ಬೇಕು. ಇವತ್ತು ಸರ್ಕಾರ ಎಲ್ಲ ಸರ್ಕಾರ ಅಡಿಯಲ್ಲಿ ತುಂಬಿಕೊಂಡ ರೈತರಿಗೆ ಕೊಟ್ರೆ ಅನುಕೂಲ ಆಗುತ್ತೆ. ಖಾಸಗಿ ಕಂಪ್ನಿಯವರು ಸುಮ್ಮನೆ ಹೊಲಸ್ತಾನ ಅಂತ ಮಾಡ್ತಾರೆ. 10 ವರ್ಷಗಳಿಂದ ಇವತ್ತಿಗೆ ಆದ್ರೆ 10 ಪೈಸೆ ಯಾರಿಗೂ ಬಂದಿಲ್ಲ. ಈಗ ಅದನ್ನು ಹಿಂದೊಂದು ಪರ್ಯಾಯ ಬೆಳೆ ವಿಮಾ ಕೊಡೋಂಥ ವ್ಯವಸ್ಥೆ ಮಾಡಬೇಕು. ಇವತ್ತು ರೈತರಿಗೆ ಏನು ಹಾಳಾದಂತ ರೈತರಿಗೆಲ್ಲ ಸರಿ ಸಮಾನಾಗಿ ಕೊಡೋಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು. ಸರ್ಕಾರ ಬರೀ ಇವತ್ತು ವಿಧಾನಸೌಧದಲ್ಲಿ ಇವತ್ತು ನಮ್ಮ 5 ಗ್ಯಾರಂಟಿ ಇದ್ರೊಳಗೆ ಬರೀ ಚರ್ಚೆ ಮಾಡೋದ್ರಾಗ ಇದ್ರಿ. ಇವತ್ತಿನವರೆಗೆ ಆದ್ರೆ ನಿಮ್ಗೆ ಗೊಂದಲ ನಡೀಲಿಲ್ಲ. ನಿಮ್ಮ ಗೊಂದಲದೊಳಗೆ ರೈತರನ್ನ ಸಹಾಯ ಬಿಡೋಂತ ವಿಚಾರ ನೀವು ಸರ್ಕಾರದೊಳಗೆ ಆಗಬಾರ್ದು. ಇಮ್ಮಿಡಿಯೇಟ್ಲಿ ಇವತ್ತು ಸಂಬಂಧಪಟ್ಟ ಇಲಾಖೆಗೆ ಒಂದು ವರದಿ ಕೊಟ್ಟು ಪರಿಹಾರ ಕೊಡೋಂತ ವ್ಯವಸ್ಥೆನ ಇವ ಬರ ಪರಿಹಾರ ಕೊಡೋಂತ ವ್ಯವಸ್ಥೆನ ಮಾಡಿದ್ರೆ ಅನುಕೂಲ ಆಗುತ್ತಂತ ನಾನು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೀನಿ. ಧನ್ಯವಾದಗಳು.